ಹಲೋ ನಮಸ್ಕಾರ, ನಾನು ಕವಿತಾ. ರೀಸೆಂಟ್ಲಿ 2 ಕಷಾಯದ ರೆಸಿಪಿ ಹಾಕಿದ್ದೆ. ಒಂದು ಶುಂಠಿ ಕಷಾಯ, ಒಂದು ತುಳಸಿ ಕಷಾಯ. ಮಕ್ಕಳಿಗೆ ಈಗ ಸೀಸನ್ ಅಲ್ವಾ, ಕೆಮ್ಮು ನೆಗಡಿ ತುಂಬ ಜಾಸ್ತಿ ಬರ್ತಾ ಇದೆ. ಹಾಗಾಗಿ ಮನೆಯಲ್ಲಿ ಯಾವ ಮದ್ದು ಮಾಡಿ ಅವರು ಇಮ್ಯುನಿಟಿ ಇನ್ಕ್ರೀಸ್ ಮಾಡ್ಬೋದು ಅಂತ ನೋಡಿದ್ವಿ. ಸೊ ಅದ್ರ ಲಿಂಕ್ನ ಕೆಳಗೆ ಕೊಡ್ತೀನಿ, ನೀವು ಇನ್ ಕೇಸ್ ನೋಡಿಲ್ಲ ಅಂದರೆ ಅದ್ರ ಲಿಂಕ್ ಕೆಳಗಿದೆ, ನೋಡಿ ಬರುತ್ತೆ. ಸೊ ಅದಕ್ಕೆ ಮುಂಚೆ ಬನ್ನಿ ನೋಡೋಣ ಅರಿಶಿಣದ ಹಾಲು ಹೇಗೆ ಮಾಡೋದು ಅಂತ. ಸೊ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ತೆಗೆದಿಟ್ಕೊಂಡು ಈ ಮೆಥಡ್ ಫಾಲೋ ಮಾಡಿದ್ರೆ ನಿಮ್ಮ ಟರ್ಮರಿಕ್ ಮಿಲ್ಕ್ ಇಲ್ಲ ಹಳದಿ ಕಷಾಯ ರೆಡಿ ಆಗಿರುತ್ತೆ. ಈ ಅರಿಶಿಣದ ಹಾಲು ಮಾಡೋದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ನೋಡಿ. ಇಲ್ಲಿ ಎಲ್ಲದಕ್ಕೂ ಮೊದಲು ಒಂದು ಪ್ಯಾನ್ಗೆ 1 ಕಪ್ ಅಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಅರಿಶಿಣದ ಪುಡಿ, ಇದು ನಮಗೆ ಎದೆ ಉರಿ, ಕೆಮ್ಮು, ಕಫ ಇದ್ದಾಗ ಇನ್ಸ್ಟಂಟ್ ರಿಲೀಫ್ ಕೊಡುತ್ತೆ. ಮತ್ತೆ ಮೆಣಸಿನ ಪುಡಿ ಹಾಕ್ತಿದ್ದೀನಿ ಇಲ್ಲಿ. ಇದು ಕೂಡ ಆಂಟಿಬ್ಯಾಕ್ಟೀರಿಯಲ್ ನೇಚರ್ ಇರೋದ್ರಿಂದ, ಇನ್ಫೆಕ್ಷನ್ ಜೊತೆ ಫೈಟ್ ಮಾಡೋದ್ರಿಂದ, ಕೆಮ್ಮು ಮತ್ತೆ ನೆಗಡಿ ಇದ್ದ ಟೈಮಲ್ಲಿ ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆಯದು. ಸೊ ಇದಕ್ಕೆ ರುಚಿ ಕೊಡಲಿಕ್ಕೆ ಸಕ್ಕರೆ ಹಾಕ್ತಿದ್ದೀನಿ. ನನಗೆ ಗೊತ್ತಿಲ್ಲ, ಇದಕ್ಕೆ ಬೆಲ್ಲ ಕೂಡ ಹಾಕ್ಬೋದೇನೋ, ಟ್ರೈ ಮಾಡಿ ನೋಡ್ಬೋದು ನೀವು. ರುಚಿಗೆ ತಕ್ಕಷ್ಟು ಸಕ್ಕರೆ. ಮತ್ತು ಈ ಮಿಕ್ಸ್ಚರ್ನ ಹಾಲು ಬಳಸಿ ಏನಕ್ಕೆ ಮಾಡ್ತೀವಿ ಅಂದರೆ, ಟರ್ಮರಿಕ್ ಇಲ್ಲ, ಅರಿಶಿಣದಲ್ಲಿರೋ ಮೇನ್ ಇಂಗ್ರೀಡಿಯೆಂಟ್ ಕರ್ಕ್ಯೂಮಿನ್ ಅಂತ, ಇದು ನಮ್ಗೆ ಹಾಲಲ್ಲಿ ಮಿಕ್ಸ್ ಮಾಡಿ ಕೊಡೋದ್ರಿಂದ ನಮ್ಮ ಬಾಡಿ ನೀಟಾಗಿ ಅಬ್ಸಾರ್ಬ್ ಆಗುತ್ತೆ. ಹಾಗಾಗಿ ಇದನ್ನು ನೀರಿನಲ್ಲಿ ಮಾಡೋದಿಲ್ಲ, ಹಾಲಿನಲ್ಲೇ ಈ ಕಷಾಯ ಮಾಡೋದು. ಸೊ ಎಲ್ಲ ನೀಟಾಗಿ ಕುದಿ ಬರಲಿ, ಒಂದು 5 ನಿಮಿಷ. ಅದು ಹಳದಿ ಬಣ್ಣಕ್ಕೆ ತಿರುಗುತ್ತೆ. ನೀವು ಫಸ್ಟ್ ಹಾಕಿದಾಗ ಹಳದಿ ಅನ್ಸೋದಿಲ್ಲ, ಕುದಿತಾ ಕುದಿತಾ ಹಳದಿ ಬಣ್ಣಕ್ಕೆ ಚೇಂಜ್ ಆಗುತ್ತೆ ಈ ಹಾಲು. ಅರಿಶಿಣದ ಹಾಲನ್ನ 1-2 ನಿಮಿಷ ಕುದ್ದ ಮೇಲೆ ಬಿಟ್ಟು ಆಮೇಲೆ ಸೋಸ್ಕೊಂಡು ಕುಡಿಬೋದು. ಇದನ್ನ ದಿನಕ್ಕೆ 2 ಬಾರಿ ಕುಡಿಯೋದು ಒಳ್ಳೆಯದು. ಮಧ್ಯಾಹ್ನ ತಿಂಡಿ, ಬೆಳಗ್ಗೆ ತಿಂಡಿ ಆದಮೇಲೆ, ರಾತ್ರಿ ಮಲ್ಗೋಕ್ ಮುಂಚೆ. ಸೊ ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೇಳಿ ನನಗೆ ಇನ್ನೇನಾದರೂ ನಮ್ಮ ಚಾನಲ್ನಲ್ಲಿ ಮಾಡಬೇಕು ಅಂದರೆ ಐಡಿಯಾಸ್ ಕೊಡಿ. ಐ ವಿಲ್ ರಿಯಲಿ ಹ್ಯಾಪಿ. ಮತ್ತು ಇದೇ ಥರ ಏನೇ ವಿಡಿಯೋಸ್ ಹಾಕಿದಾಗ ನಿಮಗೆ ಅಪ್ಡೇಟ್ಸ್ ಬೇಕು ನಿಮ್ಮ ಮೊಬೈಲ್ಗೆ ಅಂದರೆ, ಇಲ್ಲಿ ಕೆಳಗಡೆ ಇರೋ ಸಬ್ಸ್ಕ್ರೈಬ್ ಬಟನ್ ಮತ್ತು ಬೆಲ್ ಐಕನ್ ಈ ಥರ ಇರುತ್ತೆ, ಇದನ್ನು ಒತ್ತಿ. ನಿಮಗೆ ಇಮಿಡಿಯೇಟ್ ನೋಟಿಫಿಕೇಶನ್ ನೆಕ್ಸ್ಟ್ ಟೈಮಿಂದ ಸಿಗುತ್ತೆ. ನಾವು ಸಿಗ್ತೀವಿ ನಿಮಗೆ ಇನ್ನೊಂದು ವಿಡಿಯೋನಲ್ಲಿ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್, ಬಾಯ್.